वेलकम बैक टू द फिजिक्स वीडियो क्लासेस क्लास पी यू मॉडल पेपर पी यू बोर्ड रिलीज कट ऑफ सिलेबस के मॉडल पेपर कोट्टिरतक न्यूमेरिकल प्रॉब्लम डिस्कस अदर फर्स्ट मॉडल पेपर केळिरतक न्यूमेरिकल प्रॉब्लम नोडी फर्स्ट मॉडल पेपर क्वेश्चन नंबर 33 द प्रॉब्लम इज बेस्ड ऑन द चैप्टर कैपेसिटर्स ओके फर्स्ट प्रॉब्लम डिस्कस नोड़ी 33 प्रॉब्लम ऐन केळिदारे ए 4 माइक्रोफेरेड कैपेसिटर इज चार्ज्ड बाय ए 200 वोल्ट सप्लाई इट इज देन डिस्कनेक्टेड फ्रॉम द सप्लाई एंड इज कनेक्टेड टू अनदर अनचार्ज्ड 2 माइक्रोफेरेड कैपेसिटर हाउ मच इलेक्ट्रोस्टैटिक एनर्जी ऑफ द फर्स्ट कैपेसिटर इज लॉस्ट इन द फॉर्म ऑफ हीट एंड इलेक्ट्रोमैग्नेटिक रेडिएशन कोट्टिरतक प्रॉब्लम डाटा बरकोण फर्स्ट ऐन कोट्टिदारे 33 प्रॉब्लम सी वन कोट्टिदारे कैपेसिटर वैल्यू कोट्टिदारे एष्टु कोट्टिदारे अंद्रे 4 माइक्रोफेरेड 4 माइक्रो अंद्रे 10 टू द पवर ऑफ -6 फैरेड इट इस चार्ज्ड बाय ए वोल्टेज सप्लाई कोट्टिदारे एष्टु कोट्टिदारे 200 वोल्ट सप्लाई कोट्टिदारे हागाद्रे नोडि फस्ट सी वन ओंदु कैपेसिटर ना ई 400 200 वोल्ट के सप्लाई माड्दागा इनिशियल एनर्जी एष्टिदे अन्नोदन्न फस्ट क्यालकुलेट माडोण इनिशियल एनर्जी इज इक्वल टू एनु हेळि हाफ सी वि स्क्वेर दिस इज द फार्मुला फॉर द कैलकुलेशन ऑफ एनर्जी इन टर्म्स ऑफ सी एंड वी नोडी इनिशियल एनर्जी ना कैलकुलेट मार्कोण इनिशियल कैपेसिटर सो दट ऑफ इंटू सी वन 4 इंटू 10 टू द पवर ऑफ -6 इंटू वि इज 200 सो दट 200 स्क्वेर ना सिंप्लीफाई मारे 2 वन सा 2 टू सा अलगे दिस इज 4 8 सो दट दिस टर्न आउट टू बी 8 इंटू 10 टू द पवर ऑफ -2 जौल दिस इज द इनिशियल एनर्जी यहाँ यह एनर्जी इनिशियल वो कैपेसिटर वो बैटरी जो कनेक्टी चार्ज बंदरतक पोटेंशियल एनर्जी दिस इज द इनिशियल एनर्जी ईगेनमारे सेकेंड केसली इट इस डिस्कनेक्टेड फ्रॉम द सप्लाई कैपेसिटर सप्लाई डिस्कनेक्टेनमारे जो अनदर अनचार्ज्ड कैपेसिटर कनेक्ट रीति कनेक्ट दिस इज द कैपेसिटर एज इट इज सी वन कैपेसिटर इद्र जो ऐनमार इन कैपेसिटर कनेक्ट सप्लेन डिस्कनेक्ट यहाँ वि बैटरी सोर्स डिस्कनेक्ट रीति सप्लाई आग इलेक्ट्रोस्टैटिक एनर्जी एष्टु स्टोर आगुत्ते अंत कैलकुलेट माड्बिट्टु अवेरडन्नु सब्ट्रैक्ट माड्रे निमगे एनु सिगुत्ते लॉस इन एनर्जी सिगुत्ते नोडि ई केसल्लि नावु एनर्जी कैलकुलेट माडक्के फार्मुला एनिदे सेम आफ् सी वि स्क्वेर बट इल्लि नोडि इल्लि ओंदे ओंदु सी इल्ल इल्लि एनागिदे एरडु कैपासिटर एनागिदे प्यारलल आगि कनेक्ट आगिदे आग इदेनागुत्ते सिपि आगुत्ते देन एरडु कैपेसिटर प्यारलल आगि कनेक्ट आदागा बर्तक्कंत पोटेंशियल यावागलू कूड कामन पोटेंशियल इरुत्ते इदक्के सी टू मत्ते सी वन गे कामन पोटेंशियल बरुत्ते नेनपिट्कोबेकु प्यारलल कनेक्ट माडिदागा नमगे बर्तक्कंत पोटेंशियल इस द कामन पोटेंशियल कामन पोटेंशियल नावु फस्ट क्यालकुलेट माड्कोबेकु नोडि सिपि अंद्रे एनु हेळि प्यारलल केसल्लि सिपि इस ईक्वल टू सी वन प्लस सी टू सी टू कोट्टिद्दारे सी टू वैल्यू इस 2 माइक्रो फैरेड सी टू इस ईक्वल टू एष्टु कोट्टिद्दारे 2 इंटू 10 टू दि पवर ऑफ -6 फैरेड दे आर् गिवन दिस इज अनचार्ज्ड चार्ज आन दिस कैपासिटर इज 0 अनचार्ज्ड कैपासिटर नोडि सी वन प्लस सी टू सी वन एष्टिदे 4 इदे दिस इज 2 4 प्लस 2 माडिद्रे एनागुत्ते 6 इंटू 10 टू दि पवर ऑफ -6 फैरेड नमगेन सिक्कायितु सिपि सिक्कायितु ಈಗ ನೆಕ್ಸ್ಟ್ ಟಾಸ್ಕ್ ಏನಂದ್ರೆ ನಾವು ಯು ನ ಕ್ಯಾಲ್ಕುಲೇಟ್ ಮಾಡೋಕೆ ನಮಗೆ ಬೇಕಾಗಿರತಕ್ಕಂತದ್ದೇನು ಕಾಮನ್ ಪೊಟೆನ್ಷಿಯಲ್ ಬೇಕು ಸೋ ದಟ್ ಫಾರ್ಮುಲಾ ಫಾರ್ ದ ಕಾಮನ್ ಪೊಟೆನ್ಷಿಯಲ್ ಇಸ್ ಈಕ್ವಲ್ ಟು ಟೋಟಲ್ ಚಾರ್ಜ್ ಡಿವೈಡೆಡ್ ಬೈ ಟೋಟಲ್ ಕೆಪಾಸಿಟೆನ್ಸ್ ಟೋಟಲ್ ಚಾರ್ಜ್ ಡಿವೈಡೆಡ್ ಬೈ ಟೋಟಲ್ ಕೆಪಾಸಿಟೆನ್ಸ್ ಈಗ ಟೋಟಲ್ ಚಾರ್ಜ್ ಅಂದ್ರೇನು ಕ್ಯೂ ಒನ್ ಪ್ಲಸ್ ಕ್ಯೂ ಟು ಡಿವೈಡೆಡ್ ಬೈ ಟೋಟಲ್ ಕೆಪಾಸಿಟೆನ್ಸ್ ಸಿ ಒನ್ ಪ್ಲಸ್ ಸಿ ಟು ಕ್ಯೂ ಇಸ್ ಈಕ್ವಲ್ ಟು ಕ್ಯೂ ಗೊತ್ತಿಲ್ಲ ಅಲ್ವಾ ಅದಕ್ಕೆ ನಮಗೇನು ಗೊತ್ತು ಸಿ ಒನ್ ವಿ वन सी वन वि वन बिकाद्रे वि वन तक ओके प्लस चार्ज आन द सेकेंड कैपेसिटर इज अनचार्ज्ड सो दट चार्ज विल बी 0 डिवाइडेड बाय सी वन प्लस सी टू ऑलरेडी कैलकुलेट एस्ट बंद 6 इंटू 10 टू द पावर ऑफ -6 इज ईक्वल टू सी वन एस्टिदे वाट इज सी वन 4 इंटू 10 टू द पावर ऑफ -6 4 इंटू 10 टू द पावर ऑफ -6 इंटू वि इज 100 डिवाइडेड बाय 6 इंटू 10 टू द पावर ऑफ -6 -6 -6 गेट कैंसल आउट this is turn out to be 400 divided by 6 400 divided by 6 idanna neevu simplify maadkondre
this is 400 into 100, sorry, this is 200. Potential is given 200. 200 substitute madidre idenagutte 800 agutte. Simplify madidre you can get 133.3 volt. This is the common potential. ನೆನ್ಪಿಟ್ಕೋಬೇಕು ನೋಡಿ, ಕೆಪಾಸಿಟರ್ನ ಪ್ಯಾರಲಲ್ಲ ಕನೆಕ್ಟ್ ಮಾಡಿದಾಗ ಬರ್ತಕ್ಕಂಥ ಪೊಟೆನ್ಷಿಯಲ್ ಇಸ್ ದ ಕಾಮನ್ ಪೊಟೆನ್ಷಿಯಲ್ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ನೋಡಿ, ಈ ಕಾಮನ್ ಪೊಟೆನ್ಷಿಯಲ್ ಕ್ಯಾಲ್ಕುಲೇಟ್ ಮಾಡೋಕ್ಕೆ ನಿಮಗೆ ಅನದರ್ ಫಾರ್ಮುಲಾ ಇದೆ, ಅದನ್ನು ನೆಕ್ಸ್ಟ್ ಹೇಳ್ತೀನಿ. ನೋಡಿ, ಈಗ ನಮಗೆ ಏನಾಯಿತು, ಕಾಮನ್ ಪೊಟೆನ್ಷಿಯಲ್ ಸಿಕ್ಕಾಯಿತು, ಟೋಟಲ್ ಕೆಪಾಸಿಟೆನ್ಸ್ ಸಿಕ್ಕಾಯಿತು, ಹಾಗಾದರೆ ಎನರ್ಜಿ ಸ್ಟೋರ್ಡ್ ಇನ್ ದ ಸೆಕೆಂಡ್ ಕೇಸ್ ಎಷ್ಟು ಅಂತ ಕ್ಯಾಲ್ಕುಲೇಟ್ ಮಾಡೋಣ. ಎನರ್ಜಿ ಸ್ಟೋರ್ಡ್ ಇನ್ ದ ಸೆಕೆಂಡ್ ಕೇಸ್ ವೆನ್ ದೇ ಆರ್ ಡಿಸ್ಕನೆಕ್ಟೆಡ್ ಅಂಡ್ ಕನೆಕ್ಟೆಡ್ ಟು ದ ಅನದರ್ ಅನ್ಚಾರ್ಜ್ಡ್ ಕೆಪಾಸಿಟರ್. ಈಗೇನಾಗುತ್ತೆ, ಆಫ್ ಸಿಪಿ ವಿ ಸಿ ಸ್ಕ್ವೇರ್. ಸಿ ಪಿ ಎಷ್ಟಿದೆ, 6 × 10⁻⁶ ಇಂಟು ವಿ ಸಿ ಸ್ಕ್ವೇರ್ ಇಸ್ 133.3 ವೋಲ್ಟ್ ಸ್ಕ್ವೇರ್ ಇದೆ. ಸೊ ದಟ್ ಇದನ್ನು ನಾವು ಸಿಂಪ್ಲಿಫೈ ಮಾಡಿದ್ರೆ ಯು ಕ್ಯಾನ್ ಗೆಟ್ 5.33 × 10⁻²⁰ ಜೌಲ್. ಲಾಸ್ ಇನ್ ಎನರ್ಜಿ ನೋಡಿ, ಇನಿಷಿಯಲ್ ಎನರ್ಜಿ 8 × 10⁻²⁰ ಇದೆ, ನೆಕ್ಸ್ಟ್ ಏನಾಗಿದೆ 5.33 × 10⁻²⁰ ಅಂದರೆ ಎನರ್ಜಿ ಏನಾಗಿದೆ, ಡಿಕ್ರೀಸ್ ಆಗಿದೆ. ಹಾಗಾಗಿ ಲಾಸ್ ಇನ್ ಎನರ್ಜಿ ಎಷ್ಟು ಲಾಸ್ ಆಗಿದೆ, ದಟ್ ಈಸ್ ಡೆಲ್ಟಾ ಯು ಅಂತ ತಗೊಳ್ಳೋಣ, ಯು ಒನ್ ಮೈನಸ್ ಯು ಟು. ಸೊ ದಟ್ ಇವೆರಡನ್ನು ಸಬ್ಟ್ರಾಕ್ಟ್ ಮಾಡಿದರೆ 8 × 10⁻²⁰ ಮೈನಸ್ 5.33 × 10⁻²⁰. ಸೊ ದಟ್ ಯು ಕ್ಯಾನ್ ಗೆಟ್ ಲಾಸ್ ಇನ್ ಎನರ್ಜಿ ಇಸ್ ಈಕ್ವಲ್ ಟು 2.67 × 10⁻²⁰ ಜೌಲ್. ದಿಸ್ ಇಸ್ ದ ಆನ್ಸರ್. ನೋಡಿ, ತುಂಬ ಕೇರ್ಫುಲ್ಲಾಗಿ ಪ್ರಾಬ್ಲಮ್ನ ಅನಲೈಸಿಸ್ ಮಾಡಬೇಕು. ಫಸ್ಟಿಗೆ ಏನು ಮಾಡಿದರೆ, ಒಂದು ಕೆಪಾಸಿಟರ್ನ ಒಂದು ಸೋರ್ಸ್ ಜೊತೆ ಚಾರ್ಜ್ ಮಾಡ್ತಿದ್ದಾರೆ. ಎನರ್ಜಿ ಸ್ಟೋರ್ಡ್ ವಿಲ್ ಬಿ ಆಫ್ ಸಿ ಒನ್ ವಿ ಒನ್ ಸ್ಕ್ವೇರ್. ಆಫ್ ಸಿ ಒನ್, ಇದಕ್ಕೆ ವಿ ಒನ್ ಅಂತಲೇ ತಗೊಳ್ಳಿ, ಆಫ್ ಸಿ ಒನ್ ವಿ ಒನ್ ಸ್ಕ್ವೇರ್ ನಾವು ಎನರ್ಜಿ ಕ್ಯಾಲ್ಕುಲೇಟ್. ದಿಸ್ ಇಸ್ ದ ಇನಿಷಿಯಲ್ ಎನರ್ಜಿ ಸ್ಟೋರ್ಡ್. ನೆಕ್ಸ್ಟ್ ಕೇಸ್ ಏನು ಮಾಡಿದರೆ, ದಿಸ್ ಸಪ್ಲೈ ಇಸ್ ಡಿಸ್ಕ ಅಂದರೆ ಕೆಪಾಸಿಟರ್ ಇಸ್ ಡಿಸ್ಕನೆಕ್ಟೆಡ್ ಫ್ರಮ್ ದ ಸಪ್ಲೈ, ಕನೆಕ್ಟೆಡ್ ಟು ಎ ಅನದರ್ ಅನ್ಚಾರ್ಜ್ಡ್ ಕೆಪಾಸಿಟರ್. ಅನ್ಚಾರ್ಜ್ಡ್ ಕೆಪಾಸಿಟರ್ನ ಕನೆಕ್ಟ್ ಮಾಡಿದಾಗ ಕ್ಯೂ ಟು ಇಸ್ ಈಕ್ವಲ್ ಟು 0 ಆಗಿರುತ್ತೆ. ಯಾವಾಗ ನಾವು ಕೆಪಾಸಿಟರ್ಗೆ ಅನ್ಚಾರ್ಜ್ಡ್ ಕೆಪಾಸಿಟರ್ನ ಕನೆಕ್ಟ್ ಮಾಡಿದ್ವಿ, ಇದೇನಾಗಿದೆ ನಮಗೆ ಪ್ಯಾರಲಲ್ ಕೇಸ್ ಆಗಿದೆ. ಪ್ಯಾರಲಲ್ ಕೇಸಲ್ಲಿ ಏನಾಗಿರುತ್ತೆ, ಟೋಟಲ್ ಕೆಪಾಸಿಟೆನ್ಸ್ ಸಿ ಒನ್ ಪ್ಲಸ್ ಸಿ ಟು. ಪ್ಯಾರಲಲ್ ಕೇಸ್ ಬಂದಾಗ ನಮಗೆ ಇನ್ನೊಂದು ಕ್ಯಾಲ್ಕುಲೇಟ್ ಮಾಡಬೇಕು, ದಟ್ ಈಸ್ ಕಾಲ್ ಇಟ್ ಎಸ್ ಎ ಕಾಮನ್ ಪೊಟೆನ್ಷಿಯಲ್. ನಾವು ಕಾಮನ್ ಪೊಟೆನ್ಷಿಯಲ್ನ ಕ್ಯಾಲ್ಕುಲೇಟ್ ಮಾಡಿದ್ವಿ. ಕಾಮನ್ ಪೊಟೆನ್ಷಿಯಲ್ ಏನಾಯಿತು, ಟೋಟಲ್ ಚಾರ್ಜ್ ಡಿವೈಡೆಡ್ ಬೈ ಟೋಟಲ್ ಕೆಪಾಸಿಟೆನ್ಸ್, ದಟ್ ಈಸ್ ಕ್ಯೂ ಒನ್ ಪ್ಲಸ್ ಕ್ಯೂ ಟು ಡಿವೈಡೆಡ್ ಬೈ ಸಿ ಒನ್ ಪ್ಲಸ್ ಸಿ ಟು. ಕ್ಯಾಲ್ಕುಲೇಟ್ ಮಾಡಿದ್ವಿ, ನಮಗೆ ಕಾಮನ್ ಪೊಟೆನ್ಷಿಯಲ್ ಬಂದಾಯಿತು. ಅದನ್ನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದರೆ ನಮಗೇನಾಯಿತು, ಎನರ್ಜಿ ಸ್ಟೋರ್ಡಿಂದ ಸೆಕೆಂಡ್ ಕೇಸ್ ಸಿಕ್ಕಾಯಿದೆ. ಸಬ್ಟ್ರಾಕ್ಟ್ ಮಾಡಿದರೆ ಯು ಕ್ಯಾನ್ ಗೆಟ್ ದ ಟೋಟಲ್. ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್, ನಿಮ್ಮ ಪಿ ಯು ಬೋರ್ಡಲ್ಲಿ ಇದನ್ನು ಕೇಳಿದರೆ, ಇದು ಎರಡು ಸರಿ ಪಿ ಯು ಬೋರ್ಡ್ ಮಾಡಲ್ ಪೇಪರಲ್ಲಿದೆ, ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಓಕೆ, ನೋಡಿ, ಇನ್ನೊಂದು ಹೇಳ್ತೀನಿ ನಿಮಗೇನಾಗಿರುತ್ತೆ ಅಂದರೆ, ಕಾಮನ್ ಪೊಟೆನ್ಷಿಯಲ್ನ ನೀವು ಡೈರೆಕ್ಟಾಗಿ ಈ ಫಾರ್ಮುಲಾ ಯೂಸ್ ಮಾಡಿಕೊಂಡು ಕ್ಯಾಲ್ಕುಲೇಟ್ ಮಾಡ್ಬೋದು. ಸಿ ಒನ್ ವಿ ಒನ್ ಪ್ಲಸ್ ಸಿ ಟು ವಿ ಟು ಡಿವೈಡೆಡ್ ಬೈ ಸಿ ಒನ್ ಪ್ಲಸ್ ಸಿ ಟು. ಇದನ್ನು ನೆನ್ಪಿಟ್ಕೊಳ್ಳಿ, ಯಾವಾಗಾದರೂ ಟೂ ಟು ಕೆಪಾಸಿಟರ್, ಫಾರ್ ಎಕ್ಸಾಂಪಲ್ ಎ ಟೂ ಕೆಪಾಸಿಟರ್ಸ್ ದೇ ಆರ್ ಚಾರ್ಜ್ಡ್ ಬೈ ಎ ಸೋರ್ಸ್ ಆಫ್ 100 ವೋಲ್ಟ್ 200 ವೋಲ್ಟ್ ಅಂತ ಕೊಟ್ಟಾಗ ಕಾಮನ್ ಪೊಟೆನ್ಷಿಯಲ್ ಕ್ಯಾಲ್ಕುಲೇಟ್ ಮಾಡಬೇಕೆ ಈ ಫಾರ್ಮುಲಾ ಯೂಸ್ಫುಲ್ ಆಗುತ್ತೆ. ಇಲ್ಲೂ ಕೂಡ ಇದೇ ಫಾರ್ಮುಲಾನ ಯೂಸ್ ಮಾಡಿರೋದು, ಬಟ್ ಈ ಚಾರ್ಜ್ ಏನಾಗಿದೆ, 0 ಆಗಿದೆ. ಹಾಗಾಗಿ ಈ ಕ್ವಾಂಟಿಟಿ ಏನಾಯಿತು, ದಿಸ್ ಈಸ್ ನಥಿಂಗ್ ಬಟ್ ಚಾರ್ಜ್, ಇದು 0 ಆಗುತ್ತೆ. ದಿಸ್ ಇಸ್ ಆಲ್ಸೋ ಒನ್ ಮೋರ್ ಫಾರ್ಮುಲಾ ಟು ಕ್ಯಾಲ್ಕುಲೇಟ್ ದ ಕಾಮನ್ ಪೊಟೆನ್ಷಿಯಲ್. ನೆನ್ಪಿಟ್ಕೋಬೇಕು, ಕಾಮನ್ ಪೊಟೆನ್ಷಿಯಲ್ ಬರ್ತಕ್ಕಂಥದ್ದು ದಟ್ ಈಸ್ ಇನ್ ದ ಕೇಸ್ ಆಫ್, ಯಾವ ಕೇಸಲ್ಲಿ ನಿಮಗೆ ಕಾಮನ್ ಪೊಟೆನ್ಷಿಯಲ್ ಬರ್ತಕ್ಕಂಥದ್ದು, ದಟ್ ಈಸ್ ದ ಪ್ಯಾರಲಲ್ ಕೇಸಲ್ಲಿ. ದಿಸ್ ಇಸ್ ದ ಫಸ್ಟ್ ಪ್ರಾಬ್ಲಮ್ ದಟ್ ಆಸ್ಕ್ಡ್ ಇನ್ ಯುವರ್ ಪಿ ಯು ಬೋರ್ಡ್ ಮಾಡಲ್ ಪೇಪರ್. ಓಕೆ, ವಿ ಮೂವ್ ಆನ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್, ದಟ್ ಈಸ್ 34. ದ 34 ಪ್ರಾಬ್ಲಮ್ ಬೇಸ್ಡ್ ಆನ್ ದ ಕರೆಂಟ್ ಎಲೆಕ್ಟ್ರಿಸಿಟಿ ಚಾಪ್ಟರ್, ದಟ್ ಈಸ್ ಸೆಲ್ಸ್. ನೋಡಿ, 34 ಏನಿದೆ ಅಂತ, 34 ಪ್ರಾಬ್ಲಮಲ್ಲಿ 6 ಲೆಡ್ ಆಸಿಡ್ ಟೈಪ್ ಆಫ್ ಸೆಕೆಂಡರಿ ಸೆಲ್ಸ್, ಈಚ್ ಆಫ್ EMF 2 ವೋಲ್ಟ್ ಅಂಡ್ ಇಂಟರ್ನಲ್ ರೆಸಿಸ್ಟೆನ್ಸ್ 0.015 ಓಮ್ ಆರ್ ಜಾಯಿಂಟ್ ಇನ್ ಸೀರೀಸ್ ಟು ಪ್ರಾವೈಡ್ ಎ ಸಪ್ಲೈ ಟು ಎ ರೆಸಿಸ್ಟೆನ್ಸ್ ಆಫ್ 8.5 ಓಮ್. ವಾಟ್ ಆರ್ ದ ಕರೆಂಟ್ ಡ್ರಾನ್ ಫ್ರಮ್ ದ ಸಪ್ಲೈ ಅಂಡ್ ಇಟ್ಸ್ ಟರ್ಮಿನಲ್ ವೋಲ್ಟೇಜ್ ಅಂತ ಕೇಳಿದ್ದಾರೆ. ನೋಡಿ, ಕ್ವಶನನ್ನು ನೀಟಾಗಿ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ 6 ಸೆಲ್ಸ್ ಇದೆ, ನಂಬರ್ ಆಫ್ ಸೆಲ್ಸ್ ಎಷ್ಟಿದೆ, 6 ಇದೆ. ಡಾಟಾನ ಬರ್ಕೊಳ್ಳೋಣ. ಪ್ರತಿಯೊಂದು ಸೆಲ್ಲಿನ EMF ಎಷ್ಟು ಕೊಟ್ಟಿದ್ದಾರೆ ಅಂದರೆ 2.0 ವೋಲ್ಟ್ ದೇ ಆರ್ ಗಿವನ್. ದ ಇಂಟರ್ನಲ್ ರೆಸಿಸ್ಟೆನ್ಸ್ ಆಫ್ ದ ಸೆಲ್ ಇಸ್ 0.015 ಓಮ್. ಇಂಟರ್ನಲ್ ರೆಸಿಸ್ಟೆನ್ಸ್ ಆಫ್ ದ ಸೆಲ್ ಎಷ್ಟು ಕೊಟ್ಟಿದ್ದಾರೆ, 0.015 ಓಮ್.
at joined in series with the external resistance is given. External resistance is 8.5 ohm. Question alli en kelidare andre current na calculate mada kelidare. Next en kelidare andre terminal potential difference na calculate mada kelidare. Nodi tumba simple agide. Question alli n kotidare, e kotidare, r kotidare, r kotidare. Nodi I na calculate madakke I based on e r r. I relation nu e matte r r alli irthakkanta terms alli irthakkanta formula. Nodi first formula yavudide I is equal to e divided by r plus r. Navu idanna direct agi use madakagala yakandre idu one cell ige. But illi irthakkanta the number of cells eshtu ide 6 cells ide. ಹಾಗಾಗಿ ಇಲ್ಲಿ ಸೆಲ್ಸ್ ಯಾವ ರೀತಿ ಕನೆಕ್ಟ್ ಇದೆ ನಮಗೆ ಸೆಲ್ಸ್ ಆರ್ ಕನೆಕ್ಟೆಡ್ ಇನ್ ಸೀರೀಸ್ ಅಂತ ಕೊಟ್ಟಿದ್ದಾರೆ ನಮಗೆ ಗೊತ್ತಿರಬೇಕು ವೆನ್ ದ ಸೆಲ್ಸ್ ಆರ್ ಕನೆಕ್ಟೆಡ್ ಇನ್ ಸೀರೀಸ್ ದ ಈಕ್ವಿವ್ಯಾಲೆಂಟ್ ಇ ಎಮ್ ಎಫ್ ಆಫ್ ದ ಸೆಲ್ಸ್ ಈಸ್ ಗಿವನ್ ಬೈ ಇ ಒನ್ ಪ್ಲಸ್ ಇ ಟೂ ಪ್ಲಸ್ ಸೋ ಆನ್ ಇ ಎನ್ ಎನ್ ನಂಬರ್ ಆಫ್ ಸೆಲ್ಸನ್ನು ನಾವು ಸೀರೀಸಾಗಿ ಕನೆಕ್ಟ್ ಮಾಡಿದಾಗ ಇ ಎಮ್ ಎಫ್ ಏನಾಗಿರುತ್ತೆ ಇ ಒನ್ ಪ್ಲಸ್ ಇ ಟೂ ಪ್ಲಸ್ ಅಪ್ ಟು ಇ ಎನ್ ಆಗಿರುತ್ತೆ ಎಲ್ಲ ಸೆಲ್ಸ್ಗೂ ಸೇಮ್ ಇ ಎಮ್ ಎಫ್ ಇದ್ರೆ ಇ ಎಮ್ ಎಫ್ ಇ ಒನ್ ಇಸ್ ಈಕ್ವಲ್ ಟು ಇ ಟು ಇಸ್ ಈಕ್ವಲ್ ಟು ಸೋ ಆನ್ ಇಸ್ ಈಕ್ವಲ್ ಟು ಇ ಆಗಿದ್ರೆ ನಮಗೆ ಇ ಎಸ್ ಇಸ್ ಈಕ್ವಲ್ ಟು ಏನಾಗಿರುತ್ತೆ ಎನ್ ಟೈಮ್ಸ್ ಇ ಆಗಿರುತ್ತೆ ಸಿಮಿಲರ್ಲಿ ಇಂಟರ್ನಲ್ ರೆಸಿಸ್ಟೆನ್ಸ್ ಆರ್ ಎಸ್ ಇಸ್ ಈಕ್ವಲ್ ಟು ಏನಾಗಿರುತ್ತೆ ಆರ್ ಒನ್ ಪ್ಲಸ್ ಆರ್ ಟು ಪ್ಲಸ್ ಸೋ ಆನ್ ಪ್ಲಸ್ ಆರ್ ಎನ್ ವೆನ್ ಎನ್ ನಂಬರ್ ಆಫ್ ಸೆಲ್ಸ್ ಆರ್ ಕನೆಕ್ಟೆಡ್ ಇನ್ ಸೀರೀಸ್ ದ ಇಂಟರ್ನಲ್ ರೆಸಿಸ್ಟೆನ್ಸ್ ಇಸ್ ಸಮ್ ಆಫ್ ದ ಇಂಡಿವಿಜುವಲ್ ಇಂಟರ್ನಲ್ ರೆಸಿಸ್ಟೆನ್ಸ್ ಆಫ್ ದ ಸೆಲ್ಸ್ ಇಲ್ಲಿ ಆರ್ ಒನ್ ಇಸ್ ಈಕ್ವಲ್ ಟು ಆರ್ ಟು ಇಸ್ ಈಕ್ವಲ್ ಟು ಸೋ ಆನ್ ಆರ್ ಆಗಿದ್ದಾಗ ನಾವು ಆರ್ ಎಸ್ ಇಸ್ ಈಕ್ವಲ್ ಟು ಏನು ತಗೋಬೇಕು ಎನ್ ಇಂಟು ಆರ್ನ ತಗೋಬೇಕು ನೋಡಿ ನಾನು ಇಲ್ಲಿ ಸಬ್ಸ್ಟ್ಯೂಟ್ ಮಾಡಿದಾಗ ಇದು ಜನರಲ್ ಫಾರ್ಮುಲಾ ಈಗ ಏನಾಗಿದೆ ನಮಗೆ ಸೆಲ್ಸ್ ಆರ್ ಏನಾಗಿದೆ ಸೀರೀಸಲ್ಲಿ ಕನೆಕ್ಟ್ ಆಗಿದೆ ಎಕ್ಸ್ಟರ್ನಲ್ ರೆಸಿಸ್ಟೆನ್ಸ್ ಒಂದೇ ಇರೋದು ಸೊ ದಟ್ ಐ ಇಸ್ ಈಕ್ವಲ್ ಟು ಏನಾಯಿತು ಎನ್ ಟೈಮ್ಸ್ ಇ ಡಿವೈಡೆಡ್ ಬೈ ಆರ್ ಪ್ಲಸ್ ಎನ್ ಟೈಮ್ಸ್ ಆರ್ ಆಗಿರುತ್ತೆ ಐ ಥಿಂಕ್ ಯು ಅಂಡರ್ಸ್ಟುಡ್ ಐ ಇಸ್ ಈಕ್ವಲ್ ಟು ಎನ್ ಕೊಟ್ಟಿದಾರಲ್ವಾ ವಾಟ್ ಈಸ್ ಎನ್ ವ್ಯಾಲ್ಯೂ ಸಿಕ್ಸ್ ಇಂಟು ಇ ವ್ಯಾಲ್ಯೂ ಏನು ಕೊಟ್ಟಿದ್ದಾರೆ ಟೂ ಕೊಟ್ಟಿದ್ದಾರೆ ಡಿವೈಡೆಡ್ ಬೈ ಆರ್ ವ್ಯಾಲ್ಯೂ ಏನಿದೆ 8.5 ಪ್ಲಸ್ ಎನ್ ಎಷ್ಟಿದೆ ಸಿಕ್ಸ್ ಇಂಟು ಆರ್ ವ್ಯಾಲ್ಯೂಸ್ 0.015 ಸೊ ದಟ್ ಐ ಯು ಕ್ಯಾನ್ ಸಿಂಪ್ಲಿಫೈ ಇಟ್ ಯು ಕ್ಯಾನ್ ಗೆಟ್ 1.4 ಆಂಪಿಯರ್ ಯು ಕ್ಯಾನ್ ಗೆಟ್ 1.4 ಆಂಪಿಯರ್ ಓಕೆ ಐ ಸಿಕ್ಕಾಗಿದೆ ದೇ ಆರ್ ಆಸ್ಕಿಂಗ್ ದ ಟರ್ಮಿನಲ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ನೋಡಿ ಟರ್ಮಿನಲ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇಟ್ ಈಸ್ ಆಲ್ವೇಸ್ ಅಕ್ರಾಸ್ ದ ಎಕ್ಸ್ಟರ್ನಲ್ ರೆಸಿಸ್ಟರ್ ದಟ್ ಈಸ್ ಐ ಇಂಟು ಆರ್ ಅರ್ಥ ಆಗ್ತಿದೆಯಲ್ವಾ ಟರ್ಮಿನಲ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇಸ್ ಈಕ್ವಲ್ ಟು ಐ ಇಂಟು ಎಕ್ಸ್ಟರ್ನಲ್ ರೆಸಿಸ್ಟರ್ ಆರ್ ಐ ಎಷ್ಟು ಬಂದಿದೆ ನಮಗೆ 1.4 ಬಂದಿದೆ ಆರ್ ವ್ಯಾಲ್ಯೂ ದೇ ಆರ್ ಗಿವನ್ 8.5 ಸೊ ದಟ್ ದಿಸ್ ಇಸ್ ಟರ್ನ್ ಔಟ್ ಟು ಬಿ 11.9 ವೋಲ್ಟ್ ದಿಸ್ ಇಸ್ ದ ಆನ್ಸರ್ ಫಾರ್ ದ ಗಿವನ್ ಪ್ರಾಬ್ಲಮ್ ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗಿರೋದು ಈ ಫಾರ್ಮುಲನ ಅರೈವ್ ಮಾಡ್ಕೊಳೋದು ನಮಗೆ ಐ ಈಸ್ ಈಕ್ವಲ್ ಟು ಇ ಡಿವೈಡೆಡ್ ಬೈ ಆರ್ ಪ್ಲಸ್ ಆರ್ ಆಗಿರುತ್ತೆ ಬಟ್ ಎನ್ನ ಮರ್ತುಬಿಡ್ತೀರಾ ಇಲ್ಲಿ ಸಿಕ್ಸ್ ಸೆಲ್ಸ್ ಆರ್ ಕನೆಕ್ಟೆಡ್ ಇನ್ ಸೀರೀಸ್ ಆಗಿದೆ ಹಾಗಾಗಿ ನಮಗೆ ಎನ್ ಇಂಟು ಇ ಇಂಟು ಎನ್ ಇಂಟು ಆರ್ ಆಗಿರುತ್ತೆ ಅರ್ಥ ಆಗ್ತಿದೆಯಲ್ವಾ ದಿಸ್ ಇಸ್ ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್ ಈ ಟೈಪ್ ಆಫ್ ಪ್ರಾಬ್ಲಮ್ ನೀವು ಆಲ್ರೆಡಿ ಎಕ್ಸಾಮಿನೇಷನಲ್ಲಿ ಕೇಳಿದರೆ ವಿ ಮೂವ್ ಆನ್ ಟು ದ ನೆಕ್ಸ್ಟ್ ಪ್ರಾಬ್ಲಮ್ ನೆಕ್ಸ್ಟ್ ಪ್ರಾಬ್ಲಮ್ ಈಸ್ ಬೇಸ್ಡ್ ಆನ್ ಆಲ್ಟರ್ನೇಟಿಂಗ್ ಕರೆಂಟ್ ನೋಡಿ ನೆಕ್ಸ್ಟ್ ಪ್ರಾಬ್ಲಮ್ ತುಂಬ ಈಸಿ ಇದೆ ಇದನ್ನು ಆಲ್ರೆಡಿ ನಿಮಗೆ ಎಕ್ಸಾಮಿನೇಷನಲ್ಲಿ ಕೇಳಿದ್ದಾರೆ ಎ ಸೈನೋಸೈಡಲ್ ವೋಲ್ಟೇಜ್ ಆಫ್ ಪೀಕ್ ವ್ಯಾಲ್ಯೂ 283 ವೋಲ್ಟ್ ಆ್ಯಂಡ್ ಫ್ರೀಕ್ವೆನ್ಸಿ 50 ಹರ್ಟ್ಸ್ ಈಸ್ ಅಪ್ಲೈಡ್ ಟು ಎ ಸೀರೀಸ್ ಎಲ್ ಸಿ ಆರ್ ಸರ್ಕ್ಯೂಟ್ ವಿತ್ ಆರ್ ಇಸ್ ಈಕ್ವಲ್ ಟು 3 ಓಮ್ ಎಲ್ ಇಸ್ ಈಕ್ವಲ್ ಟು 25.48 ಮಿಲಿ ಎನ್ರಿ ಆ್ಯಂಡ್ ಸಿ ಇಸ್ ಈಕ್ವಲ್ ಟು 796 ಮೈಕ್ರೋಫ್ಯಾರೆಡ್ ಫೈಂಡ್ ಎ ಇಂಪಿಡೆನ್ಸ್ ಆಫ್ ದ ಸರ್ಕ್ಯೂಟ್ ದ ಫೇಸ್ ಡಿಫ್ರೆನ್ಸ್ ಬಿಟ್ವೀನ್ ವೋಲ್ಟೇಜ್ ಆ್ಯಂಡ್ ದ ಕರೆಂಟ್ ಆ್ಯಂಡ್ ದ ಪವರ್ ಡಿಸಿಪೇಟೆಡ್ ಇನ್ ದ ಸರ್ಕ್ಯೂಟ್ ನೋಡಿ ಎ ಸಿ ಪ್ರಾಬ್ಲಮ್ನ ಸಾಲ್ವ್ ಮಾಡಬೇಕಾದ್ರೆ ತುಂಬ ಇಂಪಾರ್ಟೆಂಟಾಗಿ ನೀವು ನೋಡಬೇಕಾಗಿರೋದು ಕ್ವಶನ್ನಲ್ಲಿ ಪೀಕ್ ಅಂತ ಮೆನ್ಷನ್ ಮಾಡಿದಾರ ಇಲ್ಲ ನೋಡಿ ಕ್ವಶನಲ್ಲಿ ಏನಾದರೂ ಅವರು ಪೀಕ್ ವ್ಯಾಲ್ಯೂ ಅಂತ ಮೆನ್ಷನ್ ಮಾಡಿಲ್ಲ ಅಂದರೆ ನೀವು ಆ ಕೊಟ್ಟಿರ್ತಕ್ಕಂಥ ವ್ಯಾಲ್ಯೂನ ಆರ್ ಎಮ್ ಎಸ್ ವ್ಯಾಲ್ಯೂ ಅಂತಲೇ ಕನ್ಸಿಡರ್ ಮಾಡಬೇಕು ಒನ್ಸ್ ಪೀಕ್ ಅಂತ ಮೆನ್ಷನ್ ಮಾಡಿದರೆ ಅದನ್ನು ವಿ ನಾಟ್ ಅಥವಾ ಐ ನಾಟ್ ಅಂತ ತಗೋಬೇಕು ಅರ್ಥ ಆಗ್ತಿದೆ ಈ ಕ್ವಶನಲ್ಲಿ ಏನು ಮಾಡಿದ್ದಾರೆ ಅವರು ಪೀಕ್ ಅಂತ ಮೆನ್ಷನ್ ಮಾಡಿದರು ಹಾಗಾಗಿ ಕೊಟ್ಟಿರ್ತಕ್ಕಂಥ ಕ್ವಶನ್ನಲ್ಲಿ ದೇ ಆರ್ ಗಿವನ್ ವಿ ನಾಟ್ ಎಷ್ಟು ಕೊಟ್ಟಿದ್ದಾರೆ 283 ವೋಲ್ಟ್ ದೇ ಆರ್ ಗಿವನ್ ನೆಕ್ಸ್ಟ್ ದೇ ಆರ್ ಗಿವನ್ ಫ್ರೀಕ್ವೆನ್ಸಿ ಇಸ್ ಈಕ್ವಲ್ ಟು 50 ಹರ್ಟ್ಸ್ ಕೊಟ್ಟಿದ್ದಾರೆ ಅದೇ ರೀತಿ ಆರ್ ಕೊಟ್ಟಿದ್ದಾರೆ ಆರ್ ಇಸ್ ಈಕ್ವಲ್ ಟು 3 ಓಮ್ ದೆನ್ ಎಲ್ ಇಸ್ ಈಕ್ವಲ್ ಟು 25.48 ಮಿಲಿಯನ್ ರೀ ಎಲ್ ಇಸ್ ಈಕ್ವಲ್ ಟು
25.48 into 10 to the power of minus 3 Henry. Then they are also given C. C is equal to 796 into 10 to the power of minus 6 farad kottidare. They're asking to calculate what is the impedance value. Impedance now Z in the notate martivi, then phase angle pi in the notate martivi, then power dissipated. They are asking. First one by one calculate marana. Z in a calculate madak nimge en formula ide. Z yavaga LCR circuit alli Z is equal to enagirutte, that is the effective opposition offered by the series LCR circuit to the flow of AC, that is XL minus XC whole square. This is the formula. Z is equal to square root of R square plus XL minus XC whole square. Nodi illi XL kotilla, XC kotilla. XL andre inductive reactance, XC andre capacitive reactance. Ivu eradu quantity illi kotilla. ಈ ಎರಡು ಕ್ವಾಂಟಿಟಿ ಕ್ಯಾಲ್ಕುಲೇಟ್ ಮಾಡೋಕ್ಕೆ ನಮಗೆ ಎಲ್ ಮತ್ತು ಸಿ ನ ಕೊಟ್ಟಿದ್ದಾರೆ ಅವೆರಡನ್ನ ಕ್ಯಾಲ್ಕುಲೇಟ್ ಮಾಡೋಣ. ಎಕ್ಸ್ ಎಲ್ ಅಂದರೆ ವಾಟ್ ಈಸ್ ಎಕ್ಸ್ ಎಲ್? ಎಕ್ಸ್ ಎಲ್ ಇಸ್ ಈಕ್ವಲ್ ಟು ಒಮೆಗಾ ಎಲ್. ಒಮೆಗಾ ಎಲ್ ಅಂದರೆ 2πfL. ಸೊ ದಟ್ 2 × 3.142 ಇಂಟು ಎಫ್ ಎಷ್ಟಿದೆ 50, ಎಲ್ ಎಷ್ಟಿದೆ, ವಾಟ್ ಈಸ್ ಎಲ್ ವ್ಯಾಲ್ಯೂ 25.48 ಇಂಟು 10⁻³. ಇದನ್ನು ನೀವು ಸಿಂಪ್ಲಿಫೈ ಮಾಡಿಕೊಂಡ್ರೆ ಯು ಕ್ಯಾನ್ ಗೆಟ್ 8 ಓಮ್. ಸಿಮಿಲರ್ಲಿ ಎಕ್ಸ್ ಸಿ ಅಂದರೆ ಎಕ್ಸ್ ಸಿ ಇಸ್ ಈಕ್ವಲ್ ಟು 1 ÷ ωc, ದಟ್ ಈಸ್ 1 ÷ 2πfc, ಬಿಕಾಸ್ ಒಮೆಗಾ ವ್ಯಾಲ್ಯೂ ಇಸ್ 2πf, ಒಮೆಗಾ 2πf, ಸಿ ಆ್ಯಸ್ ಇಟ್ ಈಸ್. ಸಬ್ಸ್ಟ್ಯೂಟ್ ಮಾಡಿ 1 ÷ 2 × 3.142 × 50 ಇಂಟು ಸಿ ಈಸ್ 796 ಇಂಟು 10⁻⁶. ಇದನ್ನು ಸಿಂಪ್ಲಿಫೈ ಮಾಡಿದರೆ ಯು ಕ್ಯಾನ್ ಗೆಟ್ ಅಪ್ರಾಕ್ಸಿಮೇಟ್ಲಿ 4 ಓಮ್. ನಿಮಗೆ 4 ಓಮ್ ಸಿಗ್ತದೆ. ಈಗ ಡೈರೆಕ್ಟ್ ನಾವು ಝಡ್ನ ಕ್ಯಾಲ್ಕುಲೇಟ್ ಮಾಡ್ಬೋದಲ್ವಾ. ಝಡ್ ಇಸ್ ಈಕ್ವಲ್ ಟು ಸ್ಕ್ವೇರ್ ರೂಟ್ ಆಫ್ ಆರ್ ಸ್ಕ್ವೇರ್. ಆರ್ ಎಷ್ಟಿದೆ? 3² ಪ್ಲಸ್ ಎಕ್ಸ್ ಎಲ್ ಎಷ್ಟು ಬಂದಿದೆ ನಿಮಗೆ? 8 ಮೈನಸ್ 4 ಓಲ್ಡ್ ಸ್ಕ್ವೇರ್. ಸೊ ದಟ್ ದಿಸ್ ಇಸ್ ಟರ್ನ್ ಔಟ್ ಟು ಬಿ 9 ಪ್ಲಸ್ 8 ಮೈನಸ್ 4 ಈಸ್ 4, ಸ್ಕ್ವೇರ್ ಮೀನ್ಸ್ 16. ಸೊ ದಟ್ ದಿಸ್ ಇಸ್ 5. ಯೂನಿಟ್ ವಿಲ್ ಬಿ ಓಮ್. ಎಲ್ಲ ಸ್ಟೆಪ್ಪಲ್ಲಿ ಯೂನಿಟ್ ಬರೆಯೋದನ್ನ ಮರಿಬಾರ್ದು. ಅರ್ಥ ಆಗ್ತಿದ್ದಿಲ್ವ ನಮಗೇನು ಸಿಕ್ಕಾಯ್ತು? ಈಗ ಇಂಪಿಡೆನ್ಸ್ ಸಿಕ್ಕಾಯಿತು. ಅವ್ರೇನು ಕೇಳಿದ್ದಾರೆ ಮತ್ತೆ ಇಲ್ಲಿ? ಫೇಸ್ ಆ್ಯಂಗಲ್ನ ಕೇಳಿದರೆ. ಫೇಸ್ ಆ್ಯಂಗಲ್ನ ಕ್ಯಾಲ್ಕುಲೇಟ್ ಮಾಡೋಕ್ಕಿರ್ತಕ್ಕಂಥ ಫಾರ್ಮುಲಾ ಟ್ಯಾನ್ ಪೈ ಇಸ್ ಈಕ್ವಲ್ ಟು ಎಕ್ಸ್ ಎಲ್ ಮೈನಸ್ ಎಕ್ಸ್ ಸಿ ಡಿವೈಡೆಡ್ ಬೈ ಆರ್. ಎಕ್ಸ್ ಎಲ್ ಎಷ್ಟಿದೆ ನಿಮಗೆ? 8 ಇದೆ. ಎಕ್ಸ್ ಸಿ ಈಸ್ 4 ಡಿವೈಡೆಡ್ ಬೈ ಆರ್ ಈಸ್ 3. ಎಕ್ಸ್ ಎಲ್ ಈಸ್ 8 ಮೈನಸ್ 4 ಡಿವೈಡೆಡ್ ಬೈ 4. ಸೊ ದಟ್ ದಿಸ್ ಇಸ್ 4/3, ದಟ್ ಈಸ್ 1.333. ಹಾಗಾಗಿ ಪೈ ಇಸ್ ಈಕ್ವಲ್ ಟು ಏನಾಯಿತು? ಪೈ ಇಸ್ ಈಕ್ವಲ್ ಟು ಟ್ಯಾನ್ ಇನ್ವರ್ಸ್ ಆಫ್ 1.333. ನ್ಯಾಚುರಲ್ ಟ್ಯಾಂಜೆಂಟ್ನ ಯೂಸ್ ಮಾಡ್ಕೊಂಡು ಈ ವ್ಯಾಲ್ಯೂನ ನೀವು ಚೆಕ್ ಮಾಡಿದರೆ ನ್ಯಾಚುರಲ್ ಟ್ಯಾಂಜೆಂಟಲ್ಲಿ ಯು ಕ್ಯಾನ್ ಗೆಟ್ ನಿಯರ್ಲಿ 53 ಡಿಗ್ರಿ 12 ಮಿನಿಟ್ ಏನೋ ಬರ್ತದೆ. ಅರ್ಥ ಆಗ್ತದೆ. ಒಂದು ಸರಿ ವ್ಯಾಲ್ಯೂನ ಚೆಕ್ ಮಾಡ್ಕೊಳ್ಳಿ ನೀಟಾಗಿ. ನ್ಯಾಚುರಲ್ ಟ್ಯಾಂಜೆಂಟಲ್ಲಿ 1.33 ಚೆಕ್ ಮಾಡಿ, 53 ಡಿಗ್ರಿ 20 ಮಿನಿಟ್ ಅಪ್ರಾಕ್ಸಿಮೇಟ್ ವ್ಯಾಲ್ಯೂ ಬರುತ್ತೆ. ನೆಕ್ಸ್ಟ್ ಏನು ಕೇಳಿದ್ದಾರೆ ನಿಮಗೆ? ಪವರ್ ಡಿಸಿಪೇಟೆಡ್ ಕೇಳಿದ್ದಾರೆ. ನೋಡಿ, ಪವರ್ ಡಿಸಿಪೇಟೆಡ್ಗೆ ನೀವು ಎರಡು ಫಾರ್ಮುಲಾನ ಯೂಸ್ ಮಾಡ್ಬೋದು. ದಟ್ ಈಸ್ ವಿ ಆರ್ ಎಮ್ ಎಸ್ ಐ ಆರ್ ಎಮ್ ಎಸ್ ಇಂಟು ಕಾಸ್ ಪೈ. ದಿಸ್ ಈಸ್ ಒನ್ ಫಾರ್ಮುಲಾ. ಆರ್ ವಿ ಆರ್ ಸಿಂಪ್ಲಿ ಯು ಕ್ಯಾನ್ ಯೂಸ್ ಪವರ್ ಡಿಸಿಪೇಟೆಡ್ ಇಸ್ ಈಕ್ವಲ್ ಟು ಐ ಸ್ಕ್ವೇರ್ ಆರ್ ಆರ್ ಎಮ್ ಎಸ್ ವ್ಯಾಲ್ಯೂ ಆಫ್ ದ ಕರೆಂಟ್. ಪವರ್ ಡಿಸಿಪೇಟೆಡ್ ನೀವು ಡೈರೆಕ್ಟಾಗಿ ಯೂಸ್ ಮಾಡ್ಬೋದು. ಬಟ್ ಐ ಆರ್ ಎಮ್ ಎಸ್ ಗೊತ್ತಿಲ್ಲಲ್ವಾ? ಐ ಆರ್ ಎಮ್ ಎಸ್ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಫಾರ್ಮುಲಾ ಏನಿದೆ? ಐ ಆರ್ ಎಮ್ ಎಸ್ ಇಸ್ ಈಕ್ವಲ್ ಟು ವಿ ಆರ್ ಎಮ್ ಎಸ್ ಡಿವೈಡೆಡ್ ಬೈ ಝಡ್. ಬಟ್ ಕ್ವಶನಲ್ಲಿ ವಿ ಆರ್ ಎಮ್ ಎಸ್ ಕೊಟ್ಟಿಲ್ಲ, ಬಟ್ ವಿ ನಾಟ್ ಕೊಟ್ಟಿದ್ದಾರೆ. ವಿ ಆರ್ ಎಮ್ ಎಸ್ಗೂ ವಿ ನಾಟ್ಗೂ ಒಂದು ರಿಲೇಷನ್ ಇದೆ. ಏನು? ವಿ ಆರ್ ಎಮ್ ಎಸ್ ಇಸ್ ಈಕ್ವಲ್ ಟು ವಿ ನಾಟ್ ಡಿವೈಡೆಡ್ ಬೈ ರೂಟ್ 2 ಡಿವೈಡೆಡ್ ಬೈ ಝಡ್ ವ್ಯಾಲ್ಯೂ ಈಸ್ 5. ವಿ ನಾಟ್ ಈಸ್ 283 ಡಿವೈಡೆಡ್ ಬೈ 5√2. ಅರ್ಥ ಆಗ್ತಿದ್ದಲ್ವಾ? ಐ ಆರ್ ಎಮ್ ಎಸ್ ಆಂಪಿಯರಲ್ಲಿ ಬರ್ತದೆ. ಓಕೆ, ಅದನ್ನು ನಾವಿಲ್ಲಿ ಸಬ್ಸ್ಟ್ಯೂಟ್ ಮಾಡಿದರೆ ಯು ಕ್ಯಾನ್ ಗೆಟ್ ಪವರ್ ಡಿಸಿಪೇಟೆಡ್ ಇಸ್ ಈಕ್ವಲ್ ಟು ಐ ಸ್ಕ್ವೇರ್. ಐ ಈಸ್ ದಿಸ್ ಮಚ್, 283 ಡಿವೈಡೆಡ್ ಬೈ 5√3 ವೋಲ್ಟ್ ಸ್ಕ್ವೇರ್ ಇಂಟು ಆರ್ ವ್ಯಾಲ್ಯೂ. ವಾಟ್ ಈಸ್ ದ ಆರ್ ವ್ಯಾಲ್ಯೂ? ಆರ್ ಈಸ್ 3. ಯು ಕ್ಯಾನ್ ಗೆಟ್ ನಿಯರ್ ವ್ಯಾಲ್ಯೂ 4800 ವ್ಯಾಟ್. ಇಷ್ಟು ಆನ್ಸರ್ ಬರ್ತದೆ. ಅರ್ಥ ಆಗ್ತಿದೆಯಲ್ವಾ? ಸೊ ದಟ್ ಐ ಆರ್ ಎಮ್ ಎಸ್ ಇಸ್ ಈಕ್ವಲ್ ಟು ವಿ ಆರ್ ಎಮ್ ಎಸ್ ಡಿವೈಡೆಡ್ ಬೈ ಝಡ್, ದಟ್ ಈಸ್ ವಿ ನಾಟ್ ಡಿವೈಡೆಡ್ ಬೈ ರೂಟ್ 2. ಯಾಕಂದರೆ ವಿ ಆರ್ ಎಮ್ ಎಸ್ ಕೊಟ್ಟಿಲ್ಲ, ಬಟ್ ವಿ ನಾಟ್ ಕೊಟ್ಟಿದ್ದಾರೆ. ವಿ ಆರ್ ಎಮ್ ಎಸ್ಸಿಂದ ವಿ ನಾಟ್ನ ಕ್ಯಾಲ್ಕುಲೇಟ್ ವಿ ನಾಟ್ನಿಂದ ವಿ ಆರ್ ಎಮ್ ಎಸ್ ಕ್ಯಾಲ್ಕುಲೇಟ್ ಮಾಡ್ಕೋದು. ವಿ ನಾಟ್ ಡಿವೈಡೆಡ್ ಬೈ ರೂಟ್ 2. ಸೊ ದಟ್ ದಿಸ್ ಇಸ್ ದ ಆನ್ಸರ್. ಓಕೆ, ಬೋತ್ ಆರ್ ಸೇಮ್ ಫಾರ್ಮುಲಾ. ದಿಸ್ ಇಸ್ ಆಲ್ಸೋ ಸೇಮ್, ದಿಸ್ ಇಸ್ ಆಲ್ಸೋ ಸೇಮ್. ಓಕೆ, ಯಾಕಂದರೆ ಇದನ್ನು ಯೂಸ್ ಮಾಡೋದು ಬೆಟರು. ಯಾಕಂದರೆ ಮತ್ತೆ ನೀವು
ಕಾಸ್ ಪೈ ಕ್ಯಾಲ್ಕುಲೇಟ್ ಮಾಡಬೇಕು ವಿ ಆರ್ ಎಮ್ ಎಸ್ ಕ್ಯಾಲ್ಕುಲೇಟ್ ಮಾಡಬೇಕು ಐ ಆರ್ ಎಮ್ ಎಸ್ ಇಲ್ಲಿ ಡೈರೆಕ್ಟ್ ನಿಮಗೆ ಐ ಆರ್ ಎಮ್ ಎಸ್ ಸ್ಕ್ವೇರ್ ಇಂಟು ಆರ್ ಸಿಗ್ತದೆ. ಓಕೆ, ದಿಸ್ ಇಸ್ ದ ಪ್ರಾಬ್ಲಮ್ ಬೇಸ್ಡ್ ಆನ್ ಯುವರ್ ಆಲ್ಟರ್ನೇಟಿಂಗ್ ಕರೆಂಟ್. ಝಡ್ನ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಹೇಳಿದ್ರೆ ಇಂಪಿಡೆನ್ಸಿಗೆ ಫಾರ್ಮುಲಾ ಆಗಿದೆ. ಇಂಪಿಡೆನ್ಸಲ್ಲಿ ಎಕ್ಸ್ ಎಲ್ ಎಕ್ಸಿ ಕೊಟ್ಟಿಲ್ಲ, ಎಕ್ಸ್ ಎಲ್ ಎಕ್ಸಿನ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡ್ವಿ. ವಿ ಕ್ಯಾನ್ ಗೆಟ್ ದ ಝಡ್ ವ್ಯಾಲ್ಯೂ, ದಟ್ ಎಸ್ ಐ ಯೂನಿಟ್ ವಿಲ್ ಬಿ ಓಮ್. ಫೇಸ್ ಆ್ಯಂಗಲ್ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಹೇಳಿದ್ರೆ ಫೇಸ್ ಆ್ಯಂಗಲ್ಗೆ ಟ್ಯಾನ್ ಪೈ ಇಸ್ ಈಕ್ವಲ್ ಟು ಎಕ್ಸ್ ಎಲ್ ಮೈನಸ್ ಎಕ್ಸ್ ಸಿ ಬೈ ಆರ್. ಸೊ ದಟ್ ವಿ ಕ್ಯಾಲ್ಕುಲೇಟ್ ದ ಪೈ ವ್ಯಾಲ್ಯೂ. ನ್ಯಾಚುರಲ್ ಟ್ಯಾಂಜೆಂಟ್ ಯೂಸ್ ಮಾಡ್ಕೊಂಡು ಯು ಕ್ಯಾನ್ ಗೆಟ್ ಪವರ್ ಡಿಸಿಪೇಟೆಡ್ ಇಸ್ ಈಕ್ವಲ್ ಟು ಐ ಸ್ಕ್ವೇರ್ ಆರ್. ಸೊ ದಟ್ ಐ ಸ್ಕ್ವೇರ್ ಅಂದರೆ ಐ ಅಂದರೆ ಆರ್ ಎಮ್ ಎಸ್ ವ್ಯಾಲ್ಯೂ ಆಫ್ ದ ಕರೆಂಟ್. ಆರ್ ಎಮ್ ಎಸ್ ವ್ಯಾಲ್ಯೂ ಆಫ್ ದ ಕರೆಂಟ್ ಗೊತ್ತಿಲ್ಲ, ಹಾಗಾಗಿ ನಾವು ವಿ ಆರ್ ಎಮ್ ಎಸ್ ಬೈ ಝಡ್ ಫಾರ್ಮುಲಾ ವಿ ನೋ ದಟ್ ಅದನ್ನು ಯೂಸ್ ಮಾಡ್ಕೊಂಡಿದ್ವಿ. ವಿ ಕ್ಯಾನ್ ಕ್ಯಾಲ್ಕುಲೇಟ್ ದ ಆರ್ ಎಮ್ ಎಸ್ ವ್ಯಾಲ್ಯೂ ಆಫ್ ದ ಕರೆಂಟ್. ಅದನ್ನು ಇಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಿದರೆ ಯು ಕ್ಯಾನ್ ಗೆಟ್ ದ ಪವರ್ ವ್ಯಾಲ್ಯೂ. ಓಕೆ, ಒಂದು ಸರಿ ಕ್ಯಾಲ್ಕುಲೇಷನನ್ನು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನಮಗೆ ನೆಕ್ಸ್ಟ್ ಕ್ವಶನ್ ನಂಬರ್ 36 36 ಇಸ್ ಬೇಸ್ಡ್ ಆನ್ ದ ವೇವ್ ಆಪ್ಟಿಕ್ಸ್ ಚಾಪ್ಟರ್. ದಟ್ ಈಸ್ ಆಲ್ಸೋ ಫೇಮಸ್ ಯಂಗ್ಸ್ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ಮೇಲೆ. ನಿಮಗೆ ಆಲ್ಮೋಸ್ಟ್ ಹೆಂಗ್ ವೇವ್ ಆಪ್ಟಿಕ್ಸಲ್ಲಿ ಪ್ರಾಬ್ಲಮ್ಸ್ ಬಂದರೆ ಅಂದರೆ ಅದು ಯಂಗ್ಸ್ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟಿಂದನೇ ಆಗಿರುತ್ತೆ. ಯಾಕಂದರೆ ಈ ವರ್ಷ ನಿಮಗೆ ರಿಸಾಲ್ವಿಂಗ್ ಪವರ್ ಆಫ್ ದ ಮೈಕ್ರೋಸ್ಕೋಪ್ ಟೆಲಿಸ್ಕೋಪ್ ಇಲ್ಲ ಆಗಿರೋದ್ರಿಂದ ಆಲ್ಮೋಸ್ಟ್ ನಿಮಗೆ ಯಂಗ್ಸ್ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟಿನ ಪ್ರಾಬ್ಲಮ್ಮೇ ಬರ್ತದೆ. ನೋಡಿ, 36 ಪ್ರಾಬ್ಲಮಲ್ಲಿ ಏನು ಹೇಳಿದ್ದಾರೆ ಅಂದರೆ, ಇನ್ ಎ ಯಂಗ್ಸ್ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟ್ ದ ಸ್ಲಿಟ್ಸ್ ಆರ್ ಸಪರೇಟೆಡ್ ಬೈ 0.28 ಮಿಲಿಮೀಟರ್ ಆ್ಯಂಡ್ ದ ಸ್ಕ್ರೀನ್ ಈಸ್ ಪ್ಲೇಸ್ಡ್ 1.4 ಮೀಟರ್ ಅವೇ. ದ ಡಿಸ್ಟೆನ್ಸ್ ಬಿಟ್ವೀನ್ ದ ಸೆಂಟ್ರಲ್ ಬ್ರೈಟ್ ಫ್ರಿಂಜ್ ಆ್ಯಂಡ್ ದ ಫೋರ್ತ್ ಬ್ರೈಟ್ ಫ್ರಿಂಜ್ ಈಸ್ ಮೆಷರ್ಡ್ ಟು ಬಿ ಸೆಂಟಿಮೀಟರ್. ಡಿಟರ್ಮೈನ್ ದ ಫ್ರಿಂಜ್ ವಿರ್ತ್ ಆ್ಯಂಡ್ ದ ವೇವ್ ಲೆಂತ್ ಆಫ್ ದ ಲೈಟ್ ಯೂಸ್ಡ್. ಕ್ವಶನಲ್ಲಿ ಏನು ಹೇಳಿದೆ ಕೊಟ್ಟಿದ್ದಾರೆ ಅಂದರೆ, 36 ಡಿಸ್ಟೆನ್ಸ್ ಬಿಟ್ವೀನ್ ದ ಸ್ಲಿಟ್ಸ್ ಅದನ್ನು ನಾವು ಡಿ ಇಂದ ನೋಟೇಟ್ ಮಾಡ್ತೀವಿ. ಎಷ್ಟು ಕೊಟ್ಟಿದ್ದಾರೆ? 0.28 ಮಿಲಿಮೀಟರ್ ಮಿಲಿಮೀಟರ್ 10⁻³ ಮೀಟರ್. ಸ್ಕ್ರೀನ್ ಈಸ್ ಪ್ಲೇಸ್ಡ್ ಅಟ್ ಎ ಡಿಸ್ಟೆನ್ಸ್ ಆಫ್ 1.4 ಮೀಟರ್. ಡಿ ಈಸ್ ಗಿವನ್. ದೇ ಆರ್ ಗಿವನ್ ದ ಡಿಸ್ಟೆನ್ಸ್ ಬಿಟ್ವೀನ್ ದ ಸೆಂಟ್ರಲ್ ಬ್ರೈಟ್ ಫ್ರಿಂಜ್ ಆ್ಯಂಡ್ ದ ಫೋರ್ತ್ ಡಾರ್ಕ್ ಫ್ರಿಂಜ್. ನೋಡಿ, ನಾನು ಒಂಚೂರು ಡಯಾಗ್ರಾಮ್ ಬರೆದ್ಬಿಡ್ತೀನಿ. ಯಂಗ್ಸ್ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟಲ್ಲಿ 2 ಸ್ಲಿಟ್ಸ್ ಇರುತ್ತೆ. ದೋಸ್ ಸ್ಲಿಟ್ಸ್ ವಿ ಆರ್ ಕಲೆಕ್ಟ್ ಎಸ್ ಎ ಕೊಯರೆಂಟ್ ಸೋರ್ಸಸ್. ಆ ಡಿಸ್ಟೆನ್ಸ್ ಬಿಟ್ವೀನ್ ದ ಸ್ಲಿಟ್ಸ್ ನಮಗೇನಾಗಿರುತ್ತೆ? ಡಿ ಆಗಿರುತ್ತೆ. ನಮಗೆ ಯಾವಾಗಲೂ ಕೂಡ ಸೆಂಟ್ರಲಲ್ಲಿ ಬ್ರೈಟ್ ಫ್ರಿಂಜ್ ಫಾರ್ಮೇಷನ್ ಆಗಿರುತ್ತೆ. ನೋಡಿ, ಬ್ರೈಟ್ ಫ್ರಿಂಜ್ ಆದಮೇಲೆ ಆಲ್ಟರ್ನೇಟ್ ಬ್ರೈಟ್ ಡಾರ್ಕ್ ಬ್ರೈಟ್ ಡಾರ್ಕ್ ಫಾರ್ಮೇಷನ್ ಆಗ್ತಾ ಹೋಗುತ್ತೆ. ಅದು ಎರಡು ಸೈಡಲ್ಲಿ ಫಾರ್ಮೇಷನ್ ಆಗ್ತಾ ಹೋಗುತ್ತೆ. ದ ಡಿಸ್ಟೆನ್ಸ್ ಬಿಟ್ವೀನ್ ದ ಕಾಂಜುಗೇಟಿವ್ ಬ್ರೈಟ್ ಆ್ಯಂಡ್ ದ ಟೂ ಕಾಂಜುಗೇಟಿವ್ ಬ್ರೈಟ್ ಆರ್ ಟೂ ಕಾಂಜುಗೇಟಿವ್ ಡಾರ್ಕ್ ಡಿಸ್ಟೆನ್ಸ್ ಬಿಟ್ವೀನ್ ದ ಬ್ರೈಟ್ ಆ್ಯಂಡ್ ದ ಡಾರ್ಕ್ ಫ್ರಿಂಜ್ ನಾವೇನಂತ ಕರಿತೀವಿ? ಫ್ರಿಂಜ್ ವಿಡ್ತ್, ಬೀಟಾ ಅಂತ ಕರಿತೀವಿ. ನೋಡಿ, ಅವ್ರೇನು ಕೊಟ್ಟಿದ್ದಾರೆ ಅಂದರೆ, ಸೆಂಟ್ರಲ್ ಬ್ರೈಟ್ ಫ್ರಿಂಜಿಂದ ಫೋರ್ತ್ ಡಾರ್ಕ್ ಫ್ರಿಂಜು ಫಾರ್ಮೇಷನ್ ಆಗುತ್ತಲ್ವ, ಬ್ರೈಟ್ ಫ್ರಿಂಜ್, ಆ ಎಕ್ಸ್ ಫೋರ್ ಡಿಸ್ಟೆನ್ಸ್ನ ಕೊಟ್ಟಿದ್ದಾರೆ. ನಾವು ಅದನ್ನು ಎಕ್ಸ್ ಇಂದ ನೋಟೇಟ್ ಮಾಡ್ತೀವಿ. ಅರ್ಥ ಆಗ್ತಿದೆಯಲ್ವ? ಹಾಗಾಗಿ ದ ಡಿಸ್ಟೆನ್ಸ್ ಆಫ್ ದ ಎಂತ್ ಬ್ರೈಟ್ ಫ್ರಿಂಜ್, ಎಂತ್ ಬ್ರೈಟ್ ಫ್ರಿಂಜ್ ಇಲ್ಲೆಲ್ಲ ಫಾರ್ಮೇಷನ್ ಆಗಿದೆ ಅಂತ ತಿಳ್ಕೊಳ್ಳಿ, ಎಂತ್ ಬ್ರೈಟ್ ಫ್ರಿಂಜ್ ಫ್ರಮ್ ದ ಸೆಂಟ್ರಲ್ ಮ್ಯಾಕ್ಸಿಮ ಈಸ್ ರೆಪ್ರೆಸೆಂಟೆಡ್ ಬೈ ಎಕ್ಸ್ ಎನ್. ಕ್ವಶನಲ್ಲಿ ಅವ್ರು ಏನು ಕೇಳಿರೋದಂದ್ರೆ, ಲ್ಯಾಮ್ಡಾ ಕ್ಯಾಲ್ಕುಲೇಟ್ ಮಾಡೋಕೆ ಹೇಳಿದರೆ, ದೆನ್ ಫ್ರಿಂಜ್ ವಿಡ್ತ್ ಬೀಟಾ ಕ್ಯಾಲ್ಕುಲೇಟ್ ಮಾಡೋಕೆ ಹೇಳಿದರೆ. ನೋಡಿ, ದ ಎಕ್ಸ್ ಎನ್ ಫಾರ್ ದ ಬ್ರೈಟ್ ಫ್ರಿಂಜ್ ಈಸ್ ಗಿವನ್ ಬೈ ಎನ್ ಲ್ಯಾಮ್ಡಾ ಡಿ ಡಿವೈಡೆಡ್ ಬೈ ಡಿ. ದಿಸ್ ಇಸ್ ದ ಫಾರ್ಮುಲಾ ಫಾರ್ ದ ಎಂತ್ ಬ್ರೈಟ್ ಫ್ರಿಂಜ್ ಫಾರ್ ಬ್ರೈಟ್ ಫ್ರಿಂಜ್ ಡಿಸ್ಟೆನ್ಸ್ ಆಫ್ ದ ಎಂತ್ ಬ್ರೈಟ್ ಫ್ರಿಂಜ್ ಫ್ರಮ್ ಸೆಂಟ್ರಲ್ ಮ್ಯಾಕ್ಸಿಮ. ಈ ಸೆಂಟ್ರಲ್ ಮ್ಯಾಕ್ಸಿಮದಿಂದ ಎಂತ ಬ್ರೈಟ್ ಫ್ರಿಂಜ್ಗೆ ಇರ್ತಕ್ಕಂಥ ಡಿಸ್ಟೆನ್ಸ್ ಎನ್ ಲ್ಯಾಮ್ಡಾ ಡಿ ಡಿವೈಡೆಡ್ ಬೈ ಡಿ. ನಿಮಗೆ ಗೊತ್ತಿರಬೇಕು, ಲ್ಯಾಮ್ಡಾ ಡಿ ಬೈ ಡಿ ಈಸ್ ನಥಿಂಗ್ ಬಟ್ ಬೀಟಾ. ಸೊ ದಟ್ ಎಕ್ಸ್ ಎನ್ ಇಸ್ ಈಕ್ವಲ್ ಟು ಎನ್ ಇಂಟು ಬೀಟಾ. ದೇರ್ಫೋರ್ ಬೀಟಾ ಇಸ್ ಈಕ್ವಲ್ ಟು ಏನಾಯಿತು? ಎಕ್ಸ್ ಎನ್ ಡಿವೈಡೆಡ್ ಬೈ ಎನ್ ಆಯಿತು. ಇಲ್ಲಿ ಬೀಟಾ ಎಷ್ಟು ಕೊಟ್ಟಿದ್ದಾರೆ? ಎನ್ ಇಸ್ ಈಕ್ವಲ್ ಟು ಫೋರ್ತ್ ಅಂತ ಹೇಳಿದಾರಲ್ವ ಕ್ವಶನಲ್ಲಿ, ಫೋರ್ತ್ ಬ್ರೈಟ್ ಫ್ರಿಂಜ್. ಹಾಗಾಗಿ ಎಕ್ಸ್ ಫೋರ್ ಡಿವೈಡೆಡ್ ಬೈ ಫೋರ್. ಎಕ್ಸ್ ಫೋರ್ ಕೊಟ್ಟಿದ್ದಾರೆ ನಮಗೆ, ಎಷ್ಟು ಕೊಟ್ಟಿದ್ದಾರೆ? ಮೆಷರ್ ಟು ಬಿ 1.2 ಸೆಂಟಿಮೀಟರ್. ದೇ ಆರ್ ಗಿವನ್ ಎಕ್ಸ್ ಫೋರ್ ಇಸ್ ಈಕ್ವಲ್ ಟು 1.2 ಸೆಂಟಿಮೀಟರ್. ಸೊ ದಟ್ ದಿಸ್ ಇಸ್ 1.2 × 10⁻² ಮೀಟರ್ ಡಿವೈಡೆಡ್ ಬೈ ಫೋರ್. ಸೊ ದಟ್ ಬೀಟಾ ಇಸ್ ಟರ್ನ್ ಔಟ್ ಟು ಬಿ 0.3 × 10⁻² ಮೀಟರ್. ಬೀಟಾ ಸಿಕ್ಕಾಯಿತು. ಒನ್ಸ್ ಬೀಟಾ ಸಿಕ್ಕಾದ್ಮೇಲೆ ನಾವು ಲ್ಯಾಮ್ಡನ್ ಈಸಿಯಾಗಿ ಕ್ಯಾಲ್ಕುಲೇಟ್. ಫಾರ್ಮುಲಾ ಏನಿದೆ? ಬೀಟಾ ಇಸ್ ಈಕ್ವಲ್ ಟು ಲ್ಯಾಮ್ಡಾ ಡಿ ಡಿವೈಡೆಡ್ ಬೈ ಡಿ. ಸೊ ದಟ್ ಲ್ಯಾಮ್ಡಾ ಇಸ್ ಈಕ್ವಲ್ ಟು ಬೀಟಾ ಇಂಟು ಡಿ ಡಿವೈಡೆಡ್ ಬೈ ಕ್ಯಾಪಿಟಲ್ ಡಿ. ಬೀಟಾ ವಿ ಆರ್ ಆಲ್ರೆಡಿ ಕ್ಯಾಲ್ಕುಲೇಟೆಡ್, 0.3 × 10⁻². ಸ್ಮಾಲ್ ಡಿ ವ್ಯಾಲ್ಯೂ ಎಷ್ಟಿದೆ? 0.28 × 10⁻² ಡಿವೈಡೆಡ್ ಬೈ ಕ್ಯಾಪಿಟಲ್ ಡಿ ವ್ಯಾಲ್ಯೂ ಎಷ್ಟಿದೆ? 1.4 ಇದೆ. ಇದನ್ನು ಸಿಂಪ್ಲಿಫೈ ಮಾಡಿದರೆ ಲ್ಯಾಮ್ಡಾ ವಿ ಕ್ಯಾನ್ ಗೆಟ್
6 into 10 to the power of minus 7. 6 into 10 to the power of minus 7 meter. Or 600 nanometer. ಅರ್ಥ ಆಗ್ತಿದೆಯಲ್ಲ 600 ನ್ಯಾನೋಮೀಟರ್ ನೋಡಿ ಇನ್ನೊಂದು ಕನ್ಫ್ಯೂಷನ್ ಏನಂದರೆ ಇಲ್ಲಿ ಡಿ ಮತ್ತು ಕ್ಯಾಪಿಟಲ್ ಡಿ ತೊಗೊಳೋದ್ರಲ್ಲಿ ತುಂಬ ಕನ್ಫ್ಯೂಷನ್ ಆಗುತ್ತೆ ನೆನ್ಪಿಟ್ಕೋಬೇಕು ಕ್ಯಾಪಿಟಲ್ ಡಿ ಅಂದರೆ ಇದು ಡಿಸ್ಟೆನ್ಸ್ ಬಿಟ್ವೀನ್ ದ ಸ್ಲಿಟ್ ಆ್ಯಂಡ್ ದ ಸ್ಕ್ರೀನ್ ಇದನ್ನು ಸ್ಕ್ರೀನ್ ಅಂತ ಕರಿತೀವಿ ಸ್ಕ್ರೀನಿಂದ ಈ ಸ್ಲಿಟ್ಟಿಗೆ ಇರ್ತಕ್ಕಂಥ ಡಿಸ್ಟೆನ್ಸ್ ಈ ಡಿ ಯಾವಾಗಲೂ ಕೂಡ ಸ್ಮಾಲ್ ಡಿಗಿಂತ ತುಂಬ ಜಾಸ್ತಿ ಇರುತ್ತೆ ಕ್ಯಾಪಿಟಲ್ ಡಿ ಈಸ್ ಆಲ್ವೇಸ್ ಗ್ರೇಟರ್ ದ್ಯಾನ್ ದ ಸ್ಮಾಲ್ ಡಿ ಸೊ ದಟ್ ಇದನ್ನು ಅನಲೈಸ್ ಮಾಡಿದರೆ ಗೊತ್ತಾಗುತ್ತೆ ಇಲ್ಲಿ ಬ್ರೈಟ್ ಫ್ರಿಂಜ್ ಕೊಟ್ಟಿದ್ದಾರೆ ಇನ್ ಕೇಸ್ ಏನಾದರೂ ಡಾರ್ಕ್ ಫ್ರಿಂಜ್ ಕೊಟ್ಟರೆ ಡಾರ್ಕ್ ಫ್ರಿಂಜ್ ಕೊಟ್ಟಾಗ ತುಂಬ ಈಸಿ ನೋಡಿ ಡಾರ್ಕ್ ಫ್ರಿಂಜಿಗೆ ಫಾರ್ಮುಲಾ ಎಕ್ಸ್ ಎನ್ ಇಸ್ ಈಕ್ವಲ್ ಟು ಟೂ ಎನ್ ಮೈನಸ್ ಒನ್ ಲ್ಯಾಮ್ಡಾ ಡಿ ಡಿವೈಡೆಡ್ ಬೈ ಟೂ ಡಿ ದಿಸ್ ಇಸ್ ದ ಫಾರ್ಮುಲಾ ಫಾರ್ ದ ಡಾರ್ಕ್ ಫ್ರಿಂಜ್ ಅರ್ಥ ಆಗ್ತಿದೆಯಲ್ವಾ ಡಾರ್ಕ್ ಫ್ರಿಂಜ್ ಆಗ ಎನ್ ಎಷ್ಟು ಕೊಟ್ಟಿರ್ತಾರೆ ಅಷ್ಟನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಫಸ್ಟ್ ಡಾರ್ಕ್ ಫ್ರಿಂಜ್ ಅಂದರೆ ಎನ್ ಇಸ್ ಈಕ್ವಲ್ ಟು ಒನ್ ಸೆಕೆಂಡ್ ಡಾರ್ಕ್ ಫ್ರಿಂಜ್ ಅಂದರೆ ಎನ್ ಇಸ್ ಈಕ್ವಲ್ ಟು ಟೂ ದಿಸ್ ಇಸ್ ದ ಫಾರ್ಮುಲಾ ಫಾರ್ ಡಾರ್ಕ್ ಫ್ರಿಂಜ್ ದಿಸ್ ಇಸ್ ಫಾರ್ ಡಾರ್ಕ್ ಫ್ರಿಂಜ್ ದಿಸ್ ಇಸ್ ಫಾರ್ ಬ್ರೈಟ್ ಫ್ರಿಂಜ್ ಅರ್ಥ ಆಗ್ತಿದೆಯಲ್ವಾ ನೋಡಿ ಆಲ್ಮೋಸ್ಟ್ 99% ನಿಮಗೆ ಯಂಗ್ಸ್ ಡಬಲ್ ಸ್ಲಿಟ್ ಎಕ್ಸ್ಪೆರಿಮೆಂಟಿಂದ ಬಂದರೆ ಈ ಮೂರು ಫಾರ್ಮುಲಾದ ಬೇಸ್ ಮೇಲೆ ಇರ್ತದೆ ಒಂದು ಫ್ರಿಂಜ್ ವಿಡ್ತ್ ಕ್ಯಾಲ್ಕುಲೇಟ್ ಮಾಡೋಕ್ಕೆ ದಟ್ ಬೀಟಾ ಇಸ್ ಈಕ್ವಲ್ ಟು ಲ್ಯಾಮ್ಡಾ ಡಿ ಬೈ ಡಿ ಇನ್ನೊಂದು ಡಿಸ್ಟೆನ್ಸ್ ಆಫ್ ದ ಎಂತ್ ಬ್ರೈಟ್ ಫ್ರಿಂಜಿಗೆ ಎನ್ ಲ್ಯಾಮ್ಡಾ ಡಿ ಡಿವೈಡೆಡ್ ಬೈ ಡಿ ಡಿಸ್ಟೆನ್ಸ್ ಆಫ್ ದ ಎಂತ್ ಡಾರ್ಕ್ ಫ್ರಿಂಜಿಗೆ ಟೂ ಎನ್ ಮೈನಸ್ ಒನ್ ಲ್ಯಾಮ್ಡಾ ಡಿ ಡಿವೈಡೆಡ್ ಬೈ ಟೂ ಡಿ ಆಗಿರುತ್ತೆ ಸಮ್ಟೈಮ್ಸ್ ಕ್ವಶನಲ್ಲಿ ಏನಾಗಿರುತ್ತೆ ಅಂದರೆ ವಿಡ್ತ್ ಆಫ್ ದ 10 ಫ್ರಿಂಜಸ್ ಅಂತ ಕೊಡ್ತಾರೆ ವಿಡ್ತ್ ಅಂದರೆ ಬೀಟಾ 10 ಫ್ರಿಂಜಸ್ಸಿನ ವಿಡ್ತ್ ಎಷ್ಟಾಗಿರುತ್ತೆ 10 ಬೀಟಾ ಆಗಿರುತ್ತೆ ಯಾಕಂದರೆ ವಿಡ್ತ್ ಆಫ್ ದ ಈಚ್ ಫ್ರಿಂಜಸ್ ಸೇಮ್ ಇರುತ್ತೆ ಹಾಗಾಗಿ 10 ಫ್ರಿಂಜಿನ ವಿಡ್ತ್ ಅಂತ ಕೊಟ್ಟರೆ 10 ಬೀಟಾ ಅಂತ ತೊಗೋಬೇಕು ಇದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ಅರ್ಥ ಆಗ್ತಿದೆಯಲ್ಲ ದಿಸ್ ಇಸ್ ಫಾರ್ 10 ಬೀಟಾ ಆ ಥರ ಕ್ವಶನ್ಸನ್ನು ನಾವು ಡಿಸ್ಕಸ್ ಮಾಡೋಣ ನೆಕ್ಸ್ಟ್ ನೋಡಿ ಕ್ವಶನ್ ನಂಬರ್ 37 ದ 37 ಕ್ವಶನ್ ಈಸ್ ಬೇಸ್ಡ್ ಆನ್ ದ ಡಿಯಲ್ ನೇಚರ್ ಆಫ್ ರೇಡಿಯೇಷನ್ ಆ್ಯಂಡ್ ಮ್ಯಾಟರ್ ಪ್ರಾಬ್ಲಮ್ ದಟ್ ಈಸ್ ಆಲ್ಸೋ ಫೇಮಸ್ ಐನ್ಸ್ಟೀನ್ ಫೋಟೋ ಎಲೆಕ್ಟ್ರಿಕ್ ಇಕ್ವೇಷನ್ ಮೇಲೆ ಇರ್ತದೆ ಡ್ಯುಯಲ್ ನೇಚರ್ ಮೇಲೆ ಏನಾದರೂ ಮೋಸ್ಟ್ ಪ್ರಾಬಬ್ಲಿ ಪ್ರಾಬ್ಲಮ್ ಬಂದಾಗ ನೋಡಿ ಕ್ವಶನಲ್ಲಿ ಏನು ಕೇಳಿದ್ದಾರೆ ಅಂದರೆ 37 ದ ವರ್ಕ್ ಫಂಕ್ಷನ್ ಆಫ್ ದ ಸಿಸಿಎಮ್ ಈಸ್ 2.14 ಎಲೆಕ್ಟ್ರಾನ್ ವೋಲ್ಟ್ ಫೈಂಡ್ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಫಾರ್ ಸಿಸಿಎಮ್ ದ ವೇವ್ ಲೆಂತ್ ಆಫ್ ದ ಇನ್ಸಿಡೆಂಟ್ ಲೈಟ್ ಇಫ್ ದ ಫೋಟೋ ಎಲೆಕ್ಟ್ರಿಕ್ ಈಸ್ ಬ್ರಾಟ್ ಟು ಬಿ ಝೀರೋ ಬೈ ಎ ಸ್ಟಾಪಿಂಗ್ ಪೊಟೆನ್ಷಿಯಲ್ ಆಫ್ 0.6 ವೋಲ್ಟ್ ನೋಡಿ ಕ್ವಶನಲ್ಲಿ ಏನು ಹೇಳಿದ್ದಾರೆ ಅಂದರೆ 37 ವರ್ಕ್ ಫಂಕ್ಷನ್ ಕೊಟ್ಟಿದ್ದಾರೆ ವರ್ಕ್ ಫಂಕ್ಷನನ್ನು ಡಬ್ಲ್ಯೂದಿಂದನೂ ನೋಟೇಟ್ ಮಾಡ್ತಾರೆ ಪೈ ನಾಟಿಂದನೂ 2.14 ಎಲೆಕ್ಟ್ರಾನ್ ವೋಲ್ಟ್ ಫಸ್ಟ್ ಆಫ್ ಆಲ್ ಎಲೆಕ್ಟ್ರಾನ್ ವೋಲ್ಟ್ ಈಸ್ ನಾಟ್ ಎ ಎಸ್ ಐ ಯೂನಿಟ್ ಅದನ್ನು ಕನ್ವರ್ಟ್ ಮಾಡ್ಕೊಳ್ಳಿ ನೀವು ಜೌಲ್ಗೆ 2.14 ಇಂಟು ಇನ ವ್ಯಾಲ್ಯೂ ಎಷ್ಟು 1.6 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಜೌಲ್ ಈಗ ನಮಗೇನಾಯ್ತಿದ್ದು ಎಸ್ ಐ ಯೂನಿಟಿಗೆ ಕನ್ವರ್ಟ್ ಆಯಿತು ಅವ್ರು ಏನು ಕೇಳಿದ್ದಾರೆ ಅಂದರೆ ಥ್ರೆಶೋಲ್ಡ್ ವೇವ್ ಲೆಂತ್ನ ಕ್ಯಾಲ್ಕುಲೇಟ್ ಮಾಡೋ ಕೇಳಿದೆ ಸರಿ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿನ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿನ ನಾವು ನ್ಯೂ ನಾಟಿಂದ ರೆಪ್ರೆಸೆಂಟ್ ಮಾಡ್ತೇವೆ ಇದು ಫಸ್ಟ್ ಕೇಸಲ್ಲಿ ಸೆಕೆಂಡ್ ಕೇಸಲ್ಲಿ ಇನ್ಸಿಡೆಂಟ್ ವೇವ್ ಲೆಂತನ್ನು ಕ್ಯಾಲ್ಕುಲೇಟ್ ಮಾಡೋಕ್ಕೆ ಹೇಳಿದರೆ ಅವರು ಸ್ಟಾಪಿಂಗ್ ಪೊಟೆನ್ಷಿಯಲ್ ವಿ ನಾಟನ್ನು ಕೊಟ್ಟಿದ್ದಾರೆ ವಿ ನಾಟ್ ಈಸ್ ಈಕ್ವಲ್ ಟು 0.60 ವೋಲ್ಟ್ ಈಗ ನ್ಯೂ ನಾಟ್ನ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಇರ್ತಕ್ಕಂಥ ರಿಲೇಷನ್ ಅಥವಾ ನ್ಯೂ ನಾಟ್ ಯಾವ ಫಾರ್ಮುಲದಲ್ಲಿರುತ್ತೆ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು ನಮಗೆ ಗೊತ್ತಿದೆ ಸ್ಟಾಪಿಂಗ್ ಪೊಟೆನ್ಷಿಯಲ್ಲಿ ಸಾರಿ ವರ್ಕ್ ಫಂಕ್ಷನಲ್ಲಿ ವರ್ಕ್ ಫಂಕ್ಷನ್ ಇಸ್ ಈಕ್ವಲ್ ಟು ಏನಾಗಿರುತ್ತೆ ಎಚ್ ಇಂಟು ನ್ಯೂ ನಾಟ್ ಆಗಿರುತ್ತೆ ಸೊ ದಟ್ ನ್ಯೂ ನಾಟ್ ಈಸ್ ಈಕ್ವಲ್ ಟು ವರ್ಕ್ ಫಂಕ್ಷನ್ ಡಿವೈಡೆಡ್ ಬೈ ಎಚ್ ವರ್ಕ್ ಫಂಕ್ಷನ್ ಎಷ್ಟು ಬಂದಿದೆ ನಮಗೆ 2.14 ಇಂಟು 1.6 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಡಿವೈಡೆಡ್ ಬೈ ಎಚ್ ಈಸ್ 6.625 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 34 ದಟ್ ನ್ಯೂ ನಾಟ್ ಈಸ್ ಕಮ್ಸ್ ಔಟ್ ಟು ಬಿ 5.2 ಇಂಟು 10 ಟು ದಿ ಪವರ್ ಆಫ್ 14 ಅಡ್ಸ್ ಬರುತ್ತೆ ಅರ್ಥ ಆಗ್ತಿದೆಯಲ್ವಾ ದಿಸ್ ಇಸ್ ದ ನ್ಯೂ ನಾಟ್ ನ್ಯೂ ನಾಟ್ ಈಸ್ ಓವರ್ ಈಗ ನಾವು ಲ್ಯಾಮ್ಡಾನ ಕ್ಯಾಲ್ಕುಲೇಟ್ ಮಾಡೋಕ್ಕೆ ನಾವು ಫೇಮಸ್ ಈಕ್ವೇಷನ್ ಐನ್ಸ್ಟೀನ್ ಈಕ್ವೇಷನ್ ಯೂಸ್ ಮಾಡೋಣ ಕೈನೆಟಿಕ್ ಎನರ್ಜಿ ಮ್ಯಾಕ್ಸಿಮಮ್ ಇಸ್ ಈಕ್ವಲ್ ಟು ಎಚ್ ನ್ಯೂ ಮೈನಸ್ ಎಚ್ ನ್ಯೂ ನಾಟ್ ಎಚ್ ನ್ಯೂ ಅಂದರೆ ಎಚ್ ನ್ಯೂ ಅಲ್ಲ ಅಲ್ಲಿ ಫ್ರೀಕ್ವೆನ್ಸಿ ಎಲ್ಲ ಕೇಳಿರೋದು ವೇವ್ ಲೆಂತ್ನ ಕ್ಯಾಲ್ಕುಲೇಟ್ ಮಾಡಿ ಫ್ರೀಕ್ವೆನ್ಸಿಗೂ ವೇವ್ ಲೆಂತ್ಗೆ ರಿಲೇಷನ್ ಏನಿದೆ ನ್ಯೂ ಇಸ್ ಈಕ್ವಲ್ ಟು ಸಿ ಡಿವೈಡೆಡ್ ಬೈ ಲ್ಯಾಮ್ಡಾ ಮೈನಸ್ ವರ್ಕ್ ಫಂಕ್ಷನ್ ಓಕೆ ಈಗ ಕೈನೆಟಿಕ್ ಎನರ್ಜಿ ಕೊಟ್ಟಿಲ್ಲ ಕ್ವಶನಲ್ಲಿ ಬಟ್ ಇನ್ಸ್ಟೆಡ್ ಆಫ್ ಕೈನೆಟಿಕ್ ಎನರ್ಜಿ ಇನ್ನೊಂದು ಕ್ವಾಂಟಿಟಿ ಕೊಟ್ಟಿದ್ದಾರೆ ಸ್ಟಾಪಿಂಗ್ ಪೊಟೆನ್ಷಿಯಲ್ ಹಾಗಾದರೆ ಕೈನೆಟಿಕ್ ಎನರ್ಜಿ ಮತ್ತು ಸ್ಟಾಪಿಂಗ್ ಪೊಟೆನ್ಷಿಯಲ್ ಏನು ರಿಲೇಷನ್ ಇದೆ ಅನ್ನೋದು ನಮಗೆ ಗೊತ್ತಿರಬೇಕು ಕೈನೆಟಿಕ್ ಎನರ್ಜಿ ಈಸ್ ಈಕ್ವಲ್ ಟು ಇ ಇಂಟು ವಿ ನಾಟ್ ದಿಸ್ ಇಸ್ ದ ಫೇಮಸ್ ರಿಲೇಷನ್ ದ ಮ್ಯಾಕ್ಸಿಮಮ್ ಎನರ್ಜಿ ಆಫ್ ದ ಕೈನೆಟಿಕ್ ಎನರ್ಜಿ ಈಸ್ ಈಕ್ವಲ್ ಟು ಇ ಇಂಟು ವಿ ನಾಟ್ ಸ್ಟಾಪಿಂಗ್ ಪೊಟೆನ್ಷಿಯಲ್ ಸೊ ದಟ್ ಇ ವಿ ನಾಟ್ ಈಸ್ ಈಕ್ವಲ್ ಟು ಎಚ್ ಸಿ ಬೈ ಲ್ಯಾಮ್ಡಾ ಮೈನಸ್ ವರ್ಕ್ ಫಂಕ್ಷನ್ ಹಾಗಾಗಿ ನಮಗೆ ಬೇಕಾಗಿರೋದು ಲ್ಯಾಮ್ಡಾ ವ್ಯಾಲ್ಯೂ ಹಾಗಾಗಿ ಎಚ್ ಸಿ ಬೈ ಲ್ಯಾಮ್ಡಾ ಈಸ್ ಈಕ್ವಲ್ ಟು ಇ ವಿ ನಾಟ್ ಪ್ಲಸ್ ಡಬ್ಲ್ಯೂ
ಎಷ್ಟಿದೆ 1.6 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಇಂಟು ಸ್ಟಾಪಿಂಗ್ ಪೊಟೆನ್ಷಿಯಲ್ ಇಸ್ 0.60 ಪ್ಲಸ್ ಡಬ್ಲ್ಯೂ ಎಷ್ಟು ಬಂದಿದೆ ನಮಗೆ ಇಲ್ಲಿದೆಯಲ್ವಾ ದಟ್ ಈಸ್ ವರ್ಕ್ ಫಂಕ್ಷನ್ 2.14 ಇಂಟು 10 ಟು ದಿ 1.6 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಸೊ ದಟ್ ಎಚ್ ಸಿ ಬೈ ಲ್ಯಾಮ್ಡ ಇದನ್ನು ನಾವು ಸಿಂಪ್ಲಿಫೈ ಮಾಡಿದರೆ ಯು ಕ್ಯಾನ್ ಗೆಟ್ ನಿಯರ್ಲಿ 4.384 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಸಿಗ್ತದೆ ಓಕೆ ನಮಗೆ ಬೇಕಾಗಿರೋದು ಲ್ಯಾಮ್ಡ ಅಲ್ವಾ ಸೊ ದಟ್ ಲ್ಯಾಮ್ಡ ಈಸ್ ಈಕ್ವಲ್ ಟು ಲ್ಯಾಮ್ಡ ಈ ಕಡೆ ಹೋದರೆ ಎಚ್ ಸಿ ಬೈ ದಿಸ್ ವ್ಯಾಲ್ಯೂ 4.384 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಓಕೆ ಸೊ ದಟ್ ಎಚ್ ಇಸ್ ಈಕ್ವಲ್ ಟು 6.625 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 34 ಸಿ ಇಸ್ 3 ಇಂಟು 10 ಟು ದಿ ಪವರ್ ಆಫ್ 8 ಡಿವೈಡೆಡ್ ಬೈ 4.384 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 19 ಇದನ್ನು ಸಿಂಪ್ಲಿಫೈ ಮಾಡಿದರೆ ಯು ಕ್ಯಾನ್ ಗೆಟ್ 4.533 ಇಂಟು 10 ಟು ದಿ ಪವರ್ ಆಫ್ ಮೈನಸ್ 7 ಮೀಟರ್ ಅರ್ಥ ಆಗ್ತಿದೆಯಲ್ವಾ ನೋಡಿ ದಿಸ್ ಇಸ್ ದ ಪ್ರಾಬ್ಲಮ್ ಬೇಸ್ಡ್ ಆನ್ ಡ್ಯುಯಲ್ ನೇಚರ್ ಆಫ್ ರೇಡಿಯೇಷನ್ ಆ್ಯಂಡ್ ಮ್ಯಾಟರ್ ಎಸ್ಪೆಷಲಿ ಆನ್ ದ ಐನ್ಸ್ಟೈನ್ ಫೋಟೋ ಎಲೆಕ್ಟ್ರಿಕ್ ಇಕ್ವೇಷನ್ ನೋಡಿ ಇಷ್ಟು ಪ್ರಾಬ್ಲಮ್ಮು ಫಸ್ಟ್ ಮಾಡಲ್ ಪೇಪರಲ್ಲಿ ಪಿ ಯು ಬೋರ್ಡ್ ಮಾಡಲ್ ಪೇಪರಲ್ಲಿ ಮೆನ್ಷನ್ ಮಾಡಿದರೆ ತುಂಬಾ ಇಂಪಾರ್ಟೆಂಟು ಯಾವುದಾದ್ರೂ ಕ್ವಶನ್ನು ನಿಮಗೆ ಎಕ್ಸಾಮಿನೇಷನಲ್ಲಿ ರಿಪೀಟ್ ಆಗ್ಬೋದು ಹಾಗಾಗಿ ವರ್ಕೌಟ್ ಮಾಡಿ ಇಫ್ ಎನಿ ಡೌಟ್ ಯು ಕ್ಯಾನ್ ಕಮೆಂಟ್ ಇಟ್ ಓಕೆ ಥ್ಯಾಂಕ್ ಯು